ನೋಡಿದ್ರೆ ಕಣ್ಣುಗಳೇ ಸಾಲದು, ಹಕ್ಕಿಗಳ ಕಿಲಿಕಿಲಿ ಇತರ ಕೋಗಿಲೆಗಳ ಕುಹು ಕಾಣಲ್ಲ. ಈ ಕನಸಿನ ಅರಮನೆಯ ಲೋಕದಲ್ಲಿ ನನ್ನ ಕನಸುಗಾರನ ನಾನು ಇಷ್ಟೊಂದು ಕನಸು ಕಾಣ್ತಾ ಇದ್ದೀನಲ್ಲ. ಅವ್ನು ಯಾಕೆ ಬರ್ಲಿಲ್ಲ? ರಾಜೇಂದ್ರ ಇಷ್ಟೊತ್ತಾದ್ರೂ ಯಾಕೆ ಬರ್ಲಿಲ್ಲ? ಅವನ ದಾರಿಯನ್ನ ನಾನು ಕಾಯ್ತಾ ಇದ್ದೆ. ನನ್ನ ಶ್ರೀಕೃಷ್ಣ ಪರಮಾತ್ಮ ಬಂದೇ ರೂಪ ಬಂದು ಬಹಳ ಹೊತ್ತಾಯ್ತಾ? ಯಾಕೆ ರೂಪಾಯಿ ಮೌನ? ನನ್ನ ಮೇಲೆ ಕೋಪನಾ? ಹೌದು, ನಿಮ್ಮ ಮೇಲೆ ಬೆಟ್ಟದಷ್ಟು ಕೋಪ ಇದೆ ನನಗೆ. ಅಬ್ಬಾ, ಈಗಲಾದ್ರೂ ಮಾತನಾಡಿದೆಯಲ್ಲ, ಅಷ್ಟೇ ಸಾಕು ನನಗೆ. ಈ ಗಂಡಸರು ಇಷ್ಟು ಹೆಣ್ಣಿನ ರೋದನೆ ಅರ್ಥ ಮಾಡಿಕೊಳ್ಳದ ಮೂಢರು. ರೂಪ, ಏನೇ ಅನ್ನು ಕೋಪದಲ್ಲಿ ಕೂಡ ನಿನ್ನ ಮುಖ ಚಂದ್ರನಂತೆ ಅರಳುತ್ತದೆ. ಸಾಕು ಸಾಕು, ಈ ಸಮಯದಲ್ಲೂ ತಮಾಷೆ ಮಾತೇನು? ತಮಾಷೆ ಅಲ್ಲ ರೂಪ, ಇದು ನಿಜ. ಅದೆಲ್ಲ ಹೋಗ್ಲಿ, ಬರೋದು ಯಾಕೆ ಇಷ್ಟೊಂದು ಲೇಟ್ ಆಯ್ತು? ಏನ್ ಮೇಡಮ್, ಮದುವೆ ಮುಂಚೆನೆ ಸರಿಯಾಗಿ ಕ್ಲಾಸ್ ತಗೊಂಡಿರಿ? ನೋಡಿ, ಇದು ಕ್ಲಾಸ್ ಅಲ್ಲ, ನನ್ನ ಪ್ರೀತಿಯ ರೋದನೆ ಅಷ್ಟೇ. ಪ್ರೀತಿಯ ರೋದನೆ? ರೂಪ, ನಿನಗೊಬ್ಬಳಿಗೆ ನಾ ಪ್ರೀತಿಯ ರೋದನೆ ಇರೋದು, ನನಗೂ ಕೂಡ ಇದೆ. ನೀವೇನೋ ಹೆಣ್ಮಕ್ಳು ಮನಸ್ಸಲ್ಲಿರೋದನ್ನ ಹೇಳ್ಕೊಂಡ್ ಬಿಡ್ತಾರೆ, ಆದ್ರೆ ಗಂಡಸರು ಹಾಗಲ್ಲ. ಗಂಡಸರು ಹಾಗೆ ಹೇಳ್ಕೊಳಕ್ ಆಗಂಗಿಲ್ಲ. ಯಾಕಂದ್ರೆ ನಾವು ಆಳವಾದ ಪ್ರೀತಿಯಲ್ಲಿ ಹಿಡಿದು ಅದರ ಭಾರವನ್ನು ಸಹಿಸಲಾರದೆ ಮನದಲ್ಲೇ ಕೊನೆಗೆ ನೀರಾಗಿ ಬಿಡುವುದು ಈ ನಮ್ಮ ಹೃದಯ. ಹಾ ರಾಜೇಂದ್ರ, ಅಂದ ಹಾಗೆ ನಮ್ಮಿಬ್ಬರ ಪ್ರೀತಿ ವಿಷಯ, ಮದುವೆ ವಿಷಯವನ್ನ ನಿಮ್ಮ ಅಣ್ಣ ಅತ್ತಿಗೆರಿಗೆ ತಿಳಿಸಿದ್ಯಾ ಅಥವಾ ಇಲ್ವಾ? ಇನ್ನೂ ಇಲ್ಲ ರೂಪ. ಯಾಕೆ? ನೋಡಿ, ನನ್ನಣ್ಣ ನನ್ನ ಒಂದೇ ವಾರದಲ್ಲಿ ಮದುವೆ ಮಾಡ್ತಾನಂತೆ. ನೀನೇನಾದ್ರು ಮುಂದೆ ಹಾಕಿದ್ರೆ ಮದುವೆ ಮಾಡ್ತಾನ ಅಷ್ಟೇ. ನಿನ್ನ ಮದುವೆ ಆಗೋ ಭೂಪತಿ ಗಂಡು ಈ ರಾಜೇಂದ್ರ. ನನ್ನನ್ನು ಬಿಟ್ಟು ನಿನ್ನ ಕೊರಳಿಗೆ ತಾಳಿ ಯಾರು ಕಟ್ಟುತ್ತಾರೆ ನಾನು ನೋಡೇ ಬಿಡುವೆ. ಹೇಗಾದ್ರೂ ಆಗಿ ಒಟ್ಟಾರೆಯಾಗಿ ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ಮನಸ್ಪೂರ್ವಕವಾಗಿ ನಿಮ್ಮ ಮಡದಿ ಅಂತ ನಿಮ್ಮ ಮನೆ ತುಂಬಿಸ್ಕೊಳ್ಳಿ, ನಂಗಷ್ಟೇ ಸಾಕು. ರೂಪ, ಅದು ಒಂದು ವೇಳೆ ಸಾಧ್ಯವಾಗದಿದ್ದರೆ ನಾನು ನಿಮ್ಮ ಪಾದದಲ್ಲಿ ಪ್ರಾಣವನ್ನ ನಾನು ಬಿಡ್ತೀನಿ. ರೂಪ, ಎಷ್ಟು ಹಚ್ಚಿಕೊಂಡಿದೆಯ ನನ್ನನ್ನು. ನನಗೂ ಕೂಡ ನಿನ್ನ ಮುಖ ಒಂದು ದಿನ ನೋಡದೇ ಇರೋದೆ ಆಗುವುದಿಲ್ಲ ರೂಪ, ಆಗುವುದಿಲ್ಲ. ನನಗೂ ಅಷ್ಟೇ, ನಿಮ್ಮನ್ನ ಒಂದು ಕ್ಷಣ ಬಿಟ್ಟು ಬದುಕೋ ಶಕ್ತಿ ಕೂಡ ನನಗಿಲ್ಲ. ಐ ಲವ್ ಯು. ಐ ಲವ್ ಯು. ಐ ಲವ್ ಯು ರಾಜೇಂದ್ರ. ಐ ಲವ್ ಯು.
ರೂಪ, ನಿನ್ನ ಹಾಡುವ ಹಾಡು ಕೇಳಿದರೆ ಕಮರಿದ ಕಮಲ ಕೂಡ ಕಣ್ಣು ತಂಪು ಮಾಡಿದಂತೆ. ಎಷ್ಟು ಹಾಡಿ ಹೊಗಳಿದರೂ ಸಾಲದು ಈ ನಿನ್ನ ಮಧುರ ಗಾಯನಕ್ಕೆ. ನೋಡಿ, ನಿಮ್ಮನ್ನು ಹೀಗೆ ಮಾತನಾಡ್ಲಿಕ್ಕೆ ಬಿಟ್ರೆ ನೀವು ಕವಿಗಳಾಗ್ಬಿಡ್ತೀರಾ ಅಷ್ಟೇ. ಓ, ಏನು ಇವಾಗ್ಲೇ ಅವಸರನಾ? ಏನಿಲ್ಲ, ನಾನ್ ಬಂದು ತುಂಬಾ ಹೊತ್ತಾಯ್ತಲ್ವಾ, ಮನೇಲಿ ನನ್ಗೋಸ್ಕರ ಎಲ್ಲರೂ ಕಾಯ್ತಿರ್ತಾರೆ. ನಾನು ಬರ್ತೀನಿ. ಹೌದಾ? ಹೋಗ್ಬಿಡಪ್ಪ, ಬಾಯ್.